ರಾತ್ರಿಗಾಳಿ ಹಂಪಿ ಕಲ್ಲುಗಳಿಗೆ ತಾಕಿದಾಗ ನಿನ್ನ ನಗು ಮತ್ತೆ ಕಿವಿಯಲ್ಲಿ ಕೇಳ್ತಿದೆ. ಒಮ್ಮೆ ನಾವು ಇಬ್ಬರು ಕೈ ಹಿಡಿದು ನಡೆದ ರಸ್ತೆಗಳಲ್ಲಿ, ಇವತ್ತು ನಾನು ಮಾತ್ರ ಒಬ್ಬನೇ ನಡೆಯುತ್ತಿದ್ದೀನಿ. ಕಮಲಾಪುರ ಮ್ಯೂಸಿಯಂ ಮುಂದೆ ನಿಂತಾಗ ನಿನ್ನ ಫೋಟೋ ತೆಗೆಯುತ್ತಿದ್ದ ಕ್ಷಣ ನೆನಪಾಗುತ್ತೆ. ಆದ್ರೆ ಈಗ ನಿನ್ನ ನೆನಪು ಮಾತ್ರ ಜೊತೆಗಿದೆ. ದೇವಸ್ಥಾನ ದಾರಿ ಹಿಡಿದು ನೀನು ನಿಧಾನವಾಗಿ ನನ್ನ ಜೊತೆ ನಡೆದ ದಿನಗಳು, ಹೊಸಪೇಟೆಯ ರೈಲ್ವೆ ಸ್ಟೇಷನ್ ಮುಂದೆ ಚಹಾ ಕುಡಿದ ಮಾತುಗಳು, ಇವತ್ತು ಗಾಳಿ ಜೊತೆ ಕಳೆದು ಹೋಗಿವೆ. ಸನ್ಸೆಟ್ ನೋಡ್ತಾ ಯಾವತ್ತು ಬಿಡಲ್ಲ ಅಂದಿದ್ದೆ ನೀನು. ಆ ಮಾತು ಈಗ ಕಲ್ಲಿನಂತೆ ಹೃದಯ ಕಡಿಯುತ್ತೆ. ಹೊಸಪೇಟೆ ಮಾರ್ಕಂಡೇಶ್ವರ ದೇವಸ್ಥಾನ ಬಳಿ ಕೈ ಮುಗಿದ ಕ್ಷಣ, ಹಾಗೂ ಹೊಸಪೇಟೆಯ ಅಂಡರ್ ಗ್ರೌಂಡ್ ಬಳಿ ಇಬ್ಬರು ಗಾಡಿ ಓಡಿಸಿದ ಕ್ಷಣ ಕಾಡುತ್ತಿವೆ. ಹಂಪಿಯ ಪ್ರತಿ ಜಾಗದಲ್ಲೂ ನೀನೇ ಕಾಣ್ತೀಯೇ. ಕಲ್ಲಿನ ನಗರಿ ಕೂಡ ನನ್ನ ನೋವನ್ನ ಕೇಳ್ತಿದೆ. ಕಮಲಾಪುರ ರಸ್ತೆ ಮೇಲೆ ಬೈಕ್ ಓಡಿಸಿದಾಗ ಹಿಂದೆ ಕೂತಿದ್ದ ನೀ ಇಲ್ಲ ಅನ್ನೋದು ಕೊಲ್ತಿದೆ. ತುಂಗಭದ್ರ ಗಾಳಿ ತಾಗಿದ ಕ್ಷಣ ನಿನ್ನ ಸ್ಪರ್ಶ ಮತ್ತೆ ನೆನಪಾಗುತ್ತೆ. ಆದ್ರೆ ಕೈ ಹಿಡಿಯೋಕೆ ನೀ ಇಲ್ಲ, ನಾನು ಮಾತ್ರ ಒಬ್ಬನೇ ಉಳಿದಿದ್ದೀನಿ. ಹೊಸಪೇಟೆ ಅಂಡರ್ ಗ್ರೌಂಡ್ ಹತ್ತಿರ ನಾವು ತೆಗೆದ ಸೆಲ್ಫಿ ಇನ್ನು ಮೊಬೈಲ್ ಅಲ್ಲಿ ಇದೆ. ಅದನ್ನ ನೋಡಿದಾಗ ಕಣ್ಣೀರೇ ಬರುತ್ತೆ. ಯಾಕಂದ್ರೆ ಆ ನಗುವಿನ ಹಿಂದೆ ನಿಜವಾದ ಪ್ರೀತಿ ಇತ್ತು. ಸಂಜೆ ಸಮಯ ಸಂಜಾಪುರ ಲೇಕ್ ಹತ್ತಿರ ನೀ ನನ್ನ ಹೆಗಲ ಮೇಲೆ ತಲೆ ಇಟ್ಟ ಕ್ಷಣ, ಇವತ್ತು ಅದೇ ಜಾಗದಲ್ಲಿ ಮೌನ ಮಾತ್ರ ಇದೆ. ನಿನ್ನ ಹೆಸರು ಕೂಗಿದರು ಉತ್ತರ ಬರಲ್ಲ. ಮಾತಂಗ ಪರ್ವತ ಏರಿ ಸನ್ರೈಸ್ ನೋಡಿದ ದಿನ, ಜೀವನ ಫುಲ್ ಟುಗೆದರ್ ಅಂದಿದ್ದೆ ನೀನು. ಆಕಾಶ ಸಾಕ್ಷಿಯಾಗಿತ್ತು, ಆದೆ ಪ್ರೀತಿ ಮಾತ್ರ ಅರ್ಧ ದಾರಿಯಲ್ಲಿ ನಿಂತು ಹೋಯಿತು. ಗುಂಡಿ ರಸ್ತೆಗಳಲ್ಲಿ ನಮ್ಮ ಶಾಡೋಗಳು ಇವತ್ತು ನನ್ನ ಹಿಂದೆ ಬರ್ತಿಲ್ಲ. ಇಲ್ಲದ ಹಂಪಿ ಖಾಲಿ ದೇವಸ್ಥಾನ ಹಾಗೆ ಕಾಣ್ತಿದೆ. ಹಂಪಿ ಕಲ್ಲುಗಳಿಗೂ ನನ್ನ ಕಣ್ಣೀರು ಗೊತ್ತಾಗಿದೆ. ಪ್ರತಿ ಜಾಗ ನಿನ್ನ ನೆನಪನ್ನೇ ಕೇಳ್ತಿದೆ. ಕಮಲಾಪುರ
ಹೃದಯ ಕೇಳ್ತಿದೆ. ತುಂಗಭದ್ರಾ ತಂಗಾಳಿ ಬೀಸಿದಾಗ ನಿನ್ನ ಕೂದಲು ಹಾರುತ್ತಿದ್ದ ದೃಶ್ಯ ನೆನಪಾಗುತ್ತೆ. ಆದ್ರೆ ಈಗ ನನ್ನ ಜೊತೆ ಮುಟ್ಟಿದಳ ಮಾತ್ರ ಪ್ರಯಾಣ ಮಾಡ್ತಿದೆ. ಒಮ್ಮೆ ನಮ್ಮ ಪ್ರೀತಿ ಓಡಾಡಿದ ಹಂಪಿ ಇವತ್ತು ನನ್ನ ನೋವಿನ ನಗರಿಯಾಗಿದೆ. ನೀ ಹೋದರು ನಿನ್ನ ನೆನಪುಗಳು ಮಾತ್ರ ಈ ಕಲ್ಲಿನ ಮಧ್ಯೆ ಇನ್ನೂ ಜೀವಂತವಾಗಿವೆ.